ಈಕೆ ಜಿಲ್ಲಾ ಪಂಚಾಯತ್ನಲ್ಲಿ ಸಿಇಒ ಡಾಕ್ಟರ್ ವಿದ್ಯಾಕುಮಾರಿಯವರ ಬಳಿ ಕಣ್ಣಲ್ಲಿ ಆನಂದ ಬಾಷ್ಪದಿಂದ ರಾಗಿ ಮಾಲ್ಟ್ ಪ್ಯಾಕೆಟ್ ಕೊಡುತ್ತಿರುವ ಈ ಮಹಿಳೆ ಮದಿಗಿರಿಯ ಚಲವಾದಿ ಮಹಿಳೆ ದಾಕ್ಷಾಯಣಿ ಎಂದರೆ ತಪ್ಪಾಗಲಾರದು. ಹೌದು, ತುಮಕೂರು ಜಿಲ್ಲೆಯ ಮದಿಗಿರಿ ತಾಲೂಕಿನ ಶ್ರೀ ಶರಾವತಿ ಸ್ತ್ರೀಶಕ್ತಿ ಸಂಘವನ್ನ ಮಾಡಿಕೊಂಡು ಬಡವರ ವಜ್ರ ಎನಿಸಿಕೊಳ್ಳುವ ರಾಗಿ ಬಳೆಯನ್ನು ಉಪಯೋಗಿಸಿ ರಾಗಿ ಮಾಲ್ಟ್ ಹಾಗೂ ರಾಗಿ ಲಾಡು ತಯಾರಿಸಿ ಗ್ರಾಹಕರ ಅಚ್ಚುಮೆಚ್ಚುಗೆ ಪಾತ್ರವಾಗಿದ್ದಾರೆ. ಇದಲ್ಲದೆ ಇದಕ್ಕೆ ಮೊದಲು ಯಾರು ವಿರೋಧ ಮಾಡುತ್ತಿದ್ದರೋ ಅವರೇ ಹೆಚ್ಚು ಗ್ರಾಹಕರಾಗಿರುವುದು ಮತ್ತಷ್ಟು ಗಮನಾರ್ಹದ ಸಂಗತಿಯಾಗಿದೆ. ಇನ್ನು ಸಿಇಒರವರಿಗೆ ಲಾಡು ತಿನಿಸಿ ಮಾತನಾಡಿದ ದಾಕ್ಷಾಯಣಿ, ಸರ್ಕಾರದ ಸಹಕಾರ, ಸಿಇಒರವರ ಬೆಂಬಲ ಇಂದು ಇಷ್ಟರ ಮಟ್ಟಿಗೆ ನಾವು ಬೆಳೆಯಲು ಸಾಧ್ಯವಾಗಿದೆ. ಈ ಪ್ರಾಡಕ್ಟ್ ರಾಜ್ಯದಲ್ಲದೆ ಹೊರ ರಾಜ್ಯಗಳಲ್ಲೂ ಹೆಸರುವಾಸಿಯಾಗಿದೆ, ಹೀಗೆಂದು ಸಂತೋಷವನ್ನ ವ್ಯಕ್ತಪಡಿಸಿದರು. 2015 ಇಸ್ವಿಯಿಂದ ಮಾಡ್ತಾ ಇದ್ದೀನಿ ಸರ್, ಸಿಎಫ್ ತಗೊಂಡೆ. ಮೊದಲು ಚಿಕ್ಕ ಚಿಕ್ಕದಾಗಿ ಮಾಡ್ತಾ ಇದ್ದೆ. ಆವಾಗ ನಮಗೆ ಆರ್ಥಿಕ ಮುಗ್ಗಟ್ಟು ಪರಿಸ್ಥಿತಿ ಮುಗ್ಗಟ್ಟಿದ್ರಿಂದ ಇದು ಶುರು ಮಾಡಿದೆ. ಚಿಕ್ಕ ಚಿಕ್ಕದ ಮಾಡ್ತಾ ಇದ್ದೆ, ಬಂಡವಾಳ ಇಲ್ಲದಿದ್ದಕ್ಕೆ. ಮತ್ತು ಸಿ ಎಫ್ ತಗೊಂಡು ಅದನ್ನು ಜಾಸ್ತಿ ಜಾಸ್ತಿ ಮಾಡ್ತಾ ಇದ್ದೀನಿ. ಈಗ ನಾನು ಔಟ್ ಆಫ್ ಸ್ಟೇಟಿಗೆಲ್ಲ ಹೋಗಿ ಬಂದಿದ್ದೀನಿ, ಸಂಜೀವಿನಿಯಿಂದನೇ ಔಟ್ ಆಫ್ ಸ್ಟೇಟಿಗೆಲ್ಲ ಹೋಗಿ ಬಂದಿದ್ದೀನಿ ಸರ್. ಎಲ್ಲ ಕಡೆ ಡಿಸ್ಟಿಕ್ಕು ತಾಲೂಕಲ್ಲೆಲ್ಲ ಮಾಡ್ತಾ ಇದ್ದೀನಿ ಸರ್. ಇದೆ ಸರ್. ಈಗ ಅಮೆಝಾನ್ ಫ್ಲಿಪ್ಕಾರ್ಟ್ ಅದೆಲ್ಲ ಜಿಲ್ಲಾ ಪಂಚಾಯತಿಯಿಂದನೇ ಸಿಕ್ಕಿರೋದು ಸರ್. ನಾನು ಹೌದು ಸರ್. ಒಳ್ಳೇದಾಗಲಿ, ಮತ್ತು ನಮ್ಮ ಸಪೋರ್ಟ್ ನಿಮಗಿದೆ, ಇನ್ನು ದೊಡ್ಡದಾಗಿ ಮಾಡಬೇಕು, ಬೆಳಿಬೇಕು ಅಂತ ಹೇಳ್ತಾ ಇದ್ರಿ ಸರ್. ದಾಕ್ಷಾಯಣಿ ಅಂತ ಸರ್. ಮಧುಗಿರಿ ತಾಲೂಕು ಗಂಜಲಗುಂಟೆ ಸರ್. ರಾಗಿ ಮಾಲ್ಟು, ರಾಗಿ ಲಡ್ಡು ಮಾಡಿಕೊಡ್ತೀನಿ ಸರ್. 9611299397 ತಲುಪಿಸ್ತೀವಿ ಸರ್. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಿಇಒ ವಿದ್ಯಾಕುಮಾರಿಯವರು, ಈ ಮಹಿಳೆ ಹಾಗೂ ಇವರ ಸಂಘದ ಪರಿಶ್ರಮ ದೊಡ್ಡದು. ಇದೇ ತರ ಅನೇಕ ಮಹಿಳೆಯರು ಸ್ವಯಂ ಉದ್ಯೋಗ ಸೃಷ್ಟಿ ಮಾಡಿಕೊಳ್ಳಬೇಕು, ಹೀಗೆಂದು ತಿಳಿಸಿದರು. ಮಧುಗಿರಿ ತಾಲೂಕಿನ ಗಂಜಲಗುಂಟೆ ಗ್ರಾಮ ಪಂಚಾಯಿತಿಯ ಶರಾವತಿ ಶ್ರೀ ಶಕ್ತಿ ಸಂಘದವರು ಓಂ ಶಕ್ತಿ ರಾಗಿ ಮಾಲ್ಟ್ ಅನ್ನುವಂಥ ಒಂದು ಬ್ರ್ಯಾಂಡ್ ಅಡಿಯಲ್ಲಿ ರಾಗಿ ಮಾಲ್ಟ್ ಪೌಡರನ್ನು ಮಾರಾಟ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ರಾಗಿ ಲಡ್ಡನ್ನು ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಇದಕ್ಕೆ ಸಿ ಎಫ್ ಫಂಡ್ ಅವರಿಗೆ ಮೂಲಧನ ಅಂತ ಕೊಡ್ತಾರೆ. ಅದನ್ನು ಬಳಸಿಕೊಂಡು ಅವರು ಈ ಒಂದು ಸ್ತ್ರೀಶಕ್ತಿ ಸಂಘದ ಮೂಲಕ ಅವರು ಸ್ವಯಂ ಉದ್ಯೋಗವನ್ನು ಕೈಗೊಂಡಿದ್ದಾರೆ. ಇದಕ್ಕೆ ಈಗ ಸರ್ಕಾರವು ಕೂಡ ಮುಖ್ಯವಾಗಿ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಇಂಥ ಇದನ್ನು ಮಾರಾಟ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿದೆ. ಇವರ ಜೊತೆ ಇದೇ ರೀತಿಯಲ್ಲಿ ಇನ್ನೂ ಅನೇಕ ನಮ್ಮ ಸ್ತ್ರೀಶಕ್ತಿ ಸಂಘಗಳು ಅವರು ಮಾಡಿರುವಂತಹ ವಸ್ತುಗಳನ್ನು ಅವರು ಮಾರಾಟ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿದೆ ಸರ್ಕಾರ. ಈ ಹಿನ್ನೆಲೆಯಲ್ಲಿ ಇನ್ನೂ ಹೆಚ್ಚಿನ ಮಹಿಳೆಯರು ಇಂಥ ಒಂದು ಸ್ತ್ರೀಶಕ್ತಿ ಸಂಘಗಳನ್ನು ಮಾಡಿಕೊಂಡು ಅವರು ಸ್ವಯಂ ಉದ್ಯೋಗ ಮಾಡಿಕೊಂಡು ಬೆಳೆಯುವುದಕ್ಕೆ ಅವಕಾಶ ಇದೆ. ಸರ್ಕಾರದಿಂದ ಬರುವಂತಹ ಒಂದು ಸಹಾಯಧನ ಏನಿದೆ ಅದನ್ನು ಸದುಪಯೋಗಪಡಿಸಿಕೊಂಡು ಸ್ವ ಉದ್ಯೋಗವನ್ನು ಮಾಡ್ಬೋದು. ಆ ಮೂಲಕ ಸುತ್ತಮುತ್ತಲಿನ ಅನೇಕ ಹೆಣ್ಣುಮಕ್ಕಳಿಗೆ ಅವರು ಕೆಲಸ ಕೊಡುವುದಕ್ಕೆ ಸಾಧ್ಯ ಆಗುತ್ತೆ. ಇಂಥ ಒಂದು ಅವಕಾಶವನ್ನು ಗ್ರಾಮೀಣ ಭಾಗದ ಹೆಣ್ಮಕ್ಕಳು ಮಾಡಬೇಕು ಅಂತ ಹೇಳ್ತಾ, ಈ ಓಂ ಶಕ್ತಿ ಏನು ರಾಗಿ ಮಾಲ್ಟನ್ನು ಪ್ರಾರಂಭಿಸುವಂಥ ಶರಾವತಿ ಶ್ರೀ ಶಕ್ತಿ ಸಂಘ ಏನಿದೆ ಅವರಿಗೆ ಮುಂದೆ ಅತ್ಯುತ್ತಮವಾಗಿ ವ್ಯಾಪಾರ ಆಗಲಿ, ಅವರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ. ಒಟ್ಟಾರೆ ಸರ್ಕಾರದ ಸಹಕಾರ, ಸಿಇಒರವರ ಬೆಂಬಲ, ಗ್ರಾಹಕರ ಆಶೀರ್ವಾದ ಇಂದು ಈ ಮಹಿಳೆಯ ಕನಸಿಗೆ ಮತ್ತಷ್ಟು ಪುಷ್ಟಿ ನೀಡಿದೆ ಎಂದು ಹೇಳಬಹುದು. ಕ್ಯಾಮರಾಮನ್ ಹರೀಶ್ ಜೊತೆ ಗಜೇಂದ್ರ, ಅಮುಕ್ ಟಿವಿ, ತುಮಕೂರು.